ಪಾಪ ಇನ್ನು ಕಾಯಕ್ಕಾಗಲ್ಲ, ಹೊರಟ್ಬಿಡೋಣ ಪ್ಲೀಸ್. ಇರು, ಪರಮಾತ್ಮ ಒಳಗೆ ಹೋದ್ಮೇಲೆ ಅದೇನೋ ಮಾತಾಡೋದಿದೆ ಅಂದ್ರೆ ನಿಮ್ಮ ಮಾವ. ಎಂತ ಕರಡಿ ಮಗನೇ, ಈ ಕಪ್ಪು ಬೆಳೆದಿ ನಲ್ಲಿ ಕರಡಿ ವೇಷ ತೊಟ್ಟು ಎಲ್ಲರಿಗೂ ಸರಾಯಿ ಸಪ್ಲೈ ಮಾಡೋದ ನೀನು? ಪಾರ್ಟಿ ಉಂಟು ಅಂದ್ರಲ್ಲ ಮರ್ರೆ, ಹಾಡು ಗೀಡು ಇರ್ತದೆ ಅಂತ ವೇಷ ತೊಟ್ಟಿ ಬಂದೆ. ಹೋಗಿ ಅಪ್ಪಯ್ಯ, ನಾನು ನಿಮ್ಗೆ ಪ್ಲೀಸ್ ಎಕ್ಸ್ಕ್ಯೂಸ್ ಮಿ, ಸಾರಿ. ಎಲ್ಲ ಕೇಳ್ತಾನೆ, ನನಗೊಂದು ದಿಕ್ಕು ತೋರಿಸಿ. ಜಾನೆಟ್ ಇಲ್ಲದೆ ನನಗೆ ಇಲ್ಲ ಅಪ್ಪಯ್ಯ. ಪ್ರೇಮ ಕಾಮವೇ ಬದುಕಲ್ಲ, ಅದು ಬದುಕಿನ ಒಂದು ಭಾಗ ಅಷ್ಟೇ. ಬರ್ತದೆ ಹೋಗ್ತದೆ. ಪ್ರಾಯದಲ್ಲಿ ಹೆಂಡತಿ ಹೋದ ಮೇಲೆ ಇಂಥದ್ದು 108 ನನಗೂ ಬಂತು. ನಿನ್ನ ತರ ಕೂತು ನಾನು ಅತಿದ್ದುಂಟ. ನಾನು ಎಂತ ಮಾಡಿ ಸಾಯೋದು? ನಿಮ್ಮ ಕತೆ ಬೇರೆ, ಈ ಬೊಡಪಾಯಿ ಬ್ರಹ್ಮಚಾರಿ ನಾಯಿ ಕತೆ ಬೇರೆ. ಈಗ ಜೀವನದಲ್ಲಿ ನನಗೆ ನಂಬಿಕೆನೇ ಇಲ್ಲ. ಮುಚ್ಚು ಬಾಯ್, ನಿನ್ನ ಮದುವೆ ಆಗ್ತದೆ. ಆಗ್ತದಲ್ಲ ಅಪ್ಪಯ್ಯ, ಈಗ ಒಳ್ಳೆ ಮೂಡುಂಟು, ಹೇಳ್ತಾನೆ, ಬೀಗರಿಗೆ ಹೇಳಿಬಿಡ್ತಾನೆ, ಆಯ್ತಾ? ಎಂತ ಇನ್ನು ಹೇಳಿಲ್ಲ? ಯಾಕೆ? ಅದು ಆಗಿ ಆಗ್ಲಿ, ಹೋಗಿ ಹೇಳಣ್ಣಯ್ಯ. ಈಗ ನೋಡು, ಹೇಳ್ತಾನೆ. ನೀವು ನನ್ನ ಜೀವ ಉಳಿಸಿದ ಡಾಕ್ಟ್ರು, ಬೆಳಗ್ಗಿಂದ ಕಾಯಿಸಿಬಿಟ್ಟೆ, ಈಗ ಮಾತಾಡಬಹುದಾ? ಬಾಯಿ ನಿಮ್ದು, ಪಾರ್ಟಿ ನಿಮ್ದು, ನಾವು ಬರೀ ಬೀಗರು. ಮಾತಾಡಿ. ನಾನು ನಿಮ್ಮ ಮಗನಿಗೆ ಬಡ್ದು ಬಾರಿಸಿಬಿಡ್ತೇನೆ. ಅಲ್ಲ, ಅವಳು ನನ್ನ ಪುಟ್ಟ ಕಂದ, ಇನ್ನು ನನ್ನ ಜೊತೆ ಇರುವುದಿಲ್ಲ. ನಿಮ್ಮ ಮಗನ ಜೊತೆ ಅವಳ ಸಂಸಾರ. ಪಾಪ ಅವಳು. ಪಾಪ ಯಾಕೆ? ಅಳಿಯ ಅಂದ್ರೆ ಒಂಥರದ ಪ್ರೀತಿ ಜೊತೆಗೆ ಒಂಥರದ ಸೇಡು ಅಲ್ಲವಾ? ಇದು ನಿಮ್ಮ ಮಿಸ್ಟೇಕ್ ಅಲ್ಲ, ಬ್ರ್ಯಾಂಡ್ ಮಿಸ್ಟೇಕು. ಇಲ್ಲ, ಇದೊಂಥರ ನನ್ನದೊಂದು ಪುಟ್ಟ ಕನಸು. ಕನಸುಗಳು 1000 ಇರ್ತವೆ. ನನ್ನ ಮುದ್ದಿನ ಮಗನ್ನ ನಿಮ್ಮ ಮಗಳಿಗೆ ಕೊಡ್ತಾ ಇದ್ದೀನಿ. ಆದ್ರೆ ಹುಡುಗಿ ಅಪ್ಪ, ಅಜ್ಜ, ಚಿಕ್ಕಪ್ಪ ಯಾರ ತಲೆನೂ ಸರಿ ಇಲ್ಲ. ನಿಮ್ದೊಂಥರ ಹುಚ್ಚಿರ ಫ್ಯಾಮಿಲಿ. ಎಲ್ರಿಗೂ 4 ಬಿಡಬೇಕು ಅಂತ ನನಗೆ ಕನಸು ಬಿದ್ದರೆ ಬಿಡ್ಲಾ? ಅದು ಆಗ್ಲಿಕ್ಕಿಲ್ಲ. ಮತ್ತೆ ಬಿಡಿ. ಇಲ್ಲ, ಅಳಿಯನಿಗೆ ಹೊಡೆಯೋದು ಅದು ನನ್ನದೊಂದು ಕೊನೆಯ ಆಸೆ. ಇದೆಂಥ ಕೊನೆ ಆಸೆ? ಆಯ್ತು, ಅಲ್ಲಿ ಕರಡಿ ವೇಷ ಇದೆಯಲ್ಲ, ಅದಕ್ಕೆ ಹೊಡಿವಿ. ಅದಕ್ಕೆ ಹೊಡೆದ್ರೆ ನನಗೆ ಹೊಡೆದಂಗೆ. ಐಡಿ ಚಂದ ಉಂಟು, ನೀವೇ ಹೇಳಿದ್ರೆ ಆಯ್ತಲ್ಲ. ಇನ್ನು ಕರಡಿಗೆ ಬಾರಿಸುದೆ. ಹಾ, ರಾಘವ. ಓ, ಹೇಳ್ದ ಕಾಣ್ತದೆ ಅಣ್ಣಯ್ಯ. ನಾನೇ ರಿಪೇರಿ ಮಾಡಿದ ಹೃದಯ ಎಂತೆಂಥ ಕನಸು ಕಾಣುತ್ತೋ. ಒಂದು ದೊಣ್ಣೆ ಬೇಕಲ್ಲ? ಕೊಡುವ. ನಿತ್ಯ ಹರಿದ್ವರ್ಣದಲ್ಲಿ ಒಂದು ದೊಣ್ಣೆಗೆ ಬರವೆ. ಇದು ಗಟ್ಟಿ ಉಂಟಾ? ಇದು ಮುರಿಮರೆಯ. ಕೊಡುವ. ಡಾಕ್ಟ್ರೆ, ಈಗ ನಮ್ಮ ಮಾವಾಳಿಯ ಯುದ್ಧ ಶುರು. ರಣಕಾಳೆ. ಇದು ನಿಮ್ಮ ಹೃದಯಕ್ಕೆ ಒಳ್ಳೇದಲ್ಲ, ಜಾಗೃತೆ. ಎಂತಾದರೂ ಆದ್ರೆ ನೀವಿದ್ದೀರಲ್ಲ. ಕೊಡು, ಖಾಲಿ ಬಾರಿಸಿ ಮುರ್ದಾಗ ಕಾಲನ್ನ. ಹಾಗೆ ಹಾಗೆ ಕೊಡು ಕೊಡು ಕೊಡು. ಹಾಗೆ. ನೀನೆಂತ ಅವಳ ಬದುಕಿನಲ್ಲಿ ಕಾರಾಡಿ ಹೃದಯ ಕಿತ್ತು ಬರ್ತದೆ. ನೀನು ಅವಳಿಗೆ ಬರೀ ಗಂಡ, ನಾನು ಅವಳಿಗೆ ಅಪ್ಪ. ಪುಟ್ಟ ಕಂದನ ಎಳೆ ಪಾದಕ್ಕೆ ಚಪ್ಪಲಿ ಸಿಕ್ಕಿಸಿ ಅವಳು ಕಾಲಿಟ್ಟಲ್ಲೆಲ್ಲ ನನ್ನ ಅಂಗ ಇಟ್ಟು ಬೆಳೆಸಿದ್ದೇನೆ ಕಾರಾಡಿ. ಅವಳು ರಾಜಕುಮಾರಿ, ನೀನು ಕಾರಾಡಿ. ಬಿಡ್ಬೇಡ, ಜೀವ ಬರ್ಲಿ. ಇಲ್ಲಿ ಕೇಳಿ, ಪ್ರಪಂಚದಲ್ಲಿ ಯಾರು ಯಾರು ಹೆಣ್ಣು ಮಕ್ಕಳ ಅಪ್ಪಂದಿರಿದ್ದೀರಿ, ನನ್ನ ಹತ್ರ ಅಲ್ಲಿ ಮಾಡಿ ಆಗುವ ಎಲ್ಲ ಹುಡುಗರಿಗೆ 4 ಬಾರಿಸಿ ಅಪ್ಪನ ಆತ್ಮಕ್ಕೆ ತೃಪ್ತಿ ಆಗ್ತದೆ. ಇವಳ ಕಣ್ಣಲ್ಲಿ ಒಂದು ತೊಟ್ಟು ನೀರು ಬಂದರೆ ಉಂಟಲ್ಲ, ನಿನ್ನ ಮಂಡೆ ಉಂಟಲ್ಲ, ಇದು 2 ಹೋಳು ಮಾಡ್ತೇನೆ. ಹೇಳೋದಕ್ಕದು ಅಪ್ಪ ಬೇಡ. ಬೇಡ ಬನ್ನಿ ಅಪ್ಪ ಈ ಕಡೆ. ಕಡಿಯಲ್ಲಿ ನಿಮ್ಮ ಮಗ, ಕಡಿಯಲ್ಲಿ. ಏನು ಹೇಳ್ತಿದೀಯಾ? ಕಡಿಯಲ್ಲಿ ನಿಮ್ಮ ಮಗ. ಏನೋ ಏನೋ ಹುಚ್ಚಾಟ ಇದು? ಯಾಕೋ ಹೀಗೆ ಮಾಡ್ಕೊಂಡೆ?
ಕತ್ಲಲ್ಲಿ ಕರಡಿನ ಹುಡುಕಿ ಬಾರಿಸ್ಬಿಟ್ರು ಪಾಪ. ಬೆಳಿಗ್ಗೆಯಿಂದ ಯಾರ್ದಾದ್ರೂ ಕೈಲಿ ಒದೆ ತಿನ್ಬೇಕು ಅಂತ ತುಂಬಾ ಅನ್ನಿಸ್ತಾ ಇತ್ತು. ಅಂತೂ ಇಂತೂ ಒದೆ ಬಿತ್ತು. ಹೊಡ್ತಾ ತಿನ್ನುವಂಥದ್ದು ಏನೋ ಬೇಜಾರು ನಿಂಗೆ? ಯಾಕೆ ಅಳ್ತಾ ಇದೀಯಾ? ಅವಳು ಬೇಡ ಅನ್ಬಿಟ್ಲು ಪಾಪ. ಹಾ? ಹೊಟ್ಟೋದ್ಲು. ಹೌದಾ? ನೀ ಹೇಳುದು ನಿಜವಾ? ಎಂತ ಪುಟಿ ಹೇಳ. ನನ್ಗೀಗೇನು ಕೇಳ್ಬೇಡಿ, ನನ್ ಬಿಟ್ಬಿಡಿ. ನನಗ್ ಮದ್ವೆನೂ ಬೇಡ, ಮಣ್ಣು ಬೇಡ. ನಾವೆಲ್ಲರೂ ಒಪ್ಪಿದ ಮೇಲೆ ಏನಿದು ನಿಮ್ಮಿಬ್ಬರ ಗಲಾಟೆ? ಯಾವನು ಗೊತ್ತು ಪಾಪ. ನನಗೆ ಲವ್ ಹೊಸ್ತು, ನೋವು ಹೊಸ್ತು. ರಾಜ್ಕುಮಾರಿ, ಚಪ್ಲಿ, ಎಳೆ ಪಾದ. ನಾನು ಅವಳ ಹತ್ರ ಮಾತಾಡ್ಲಾ? ಬೇಕಾಗಿಲ್ಲ. ನಾನು ಒತ್ತಾಯ ಮಾಡಿದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಷ್ಟೇ. ನಾನು ನಾಗಿ ಮನೆಗೆ ಹೋಗ್ತಾ ಇದ್ದೀನಿ, ಯಾರು ಬಡ್ಕೋಬೇಡಿ. ಏ ಬುಟ್ಟಿ, ಅಪ್ಪ ಇದೊಂದು ಯುದ್ಧ ವಿರಾಮ. ಬನ್ನಿ ಹೋಗುವ. ಮಾಡನ್ನು ಪ್ರೇಮಕ್ಕೆ ಮೈಲೇಜ್ ಕಮ್ಮಿ. ಕಡಿಶಂಗಿತ್ತು. ನಾನು ಒದೆ ತಿಂದಿದ್ದು ಯಾರಿಗೂ ಹೇಳ್ಬೇಡ ಪುಣ್ಯಾತ್ಮ. ಅನ್ಯಾಯವಾಗಿ ಹೀರೋ ಆಗ್ಬಿಡ್ತೀನಿ. ಕಣ್ಣೀರು ಕರಡಿಗೂ ಬರಬಹುದು ಸ್ವಾಮಿ. ಇಲ್ಲಿ ಕೊಡಿ ಮಾರ್ರೆ. ಕರಿ ನೆನಪು ಕೈಲೇ ಇರ್ಬೇಕಪ್ಪ. ಹೋಗೋ, ತೆಪ್ಪ ರೆಡಿ ಮಾಡು, ಹೋಗೋ ಪಾಪ. ಲವ್ ಅಲ್ಲಿ ಕಣ್ಣೀರು ಕಂಪಲ್ಸರಿ. ಯಾವುದಕ್ಕೂ ಖರ್ಚಿ ಇಟ್ಕೊಂಡಿರಿ. ಕೈ ಹಿಡಿದು ಕರ್ಕೊಂಡು ಹೋಗೋಕ್ಕೆ ಅಪ್ಪಂದಿರೇ ಬೆಸ್ಟ್ ಅಪ್ಪ. ಹಾ, ಬೇಗ ಅಕ್ಕ. ಪುಟ್ಟಿ, ನಿನ್ನೆ ನನ್ನ ಹುಡುಗಿ ಹೊರಟಳು, ಇವತ್ತು ನಿನ್ನ ಹುಡುಗ ಹೊರಟ. ಈ ಪ್ರೀತಿಗೆ ಕಣ್ಣು ಕಿವಿ ಮೂಗು ಬಾಯಿ ಎಂತ ಇಲ್ಲ. ಕಾಲು ಮಾತ್ರ ಗಟ್ಟಿ ಉಂಟು, ಜೋರು ಓಡ್ತದೆ. ಇದು ದರಿದ್ರ ಪ್ರೇಮ, ನಿಲ್ಲುವುದಿಲ್ಲ. ನಮಗೆ ಮಾತ್ರ ಗೇಟ್ ಕಾಯೋದೇ ಕೆಲಸ, ಅದು ಬಿಟ್ಟು ಬೇರೆ ಎಂತ ಇಲ್ಲ. ಎಂತ ಮಾಡಿದು ಗಾಯ? ನನ್ನ ಪಾಡಿಗೆ ನಿಂತಿದ್ದೆ, ಕಂಬ ಬಂದ ಹಣೆಗುಡಿತ. ಒಂಥರ ಕತ್ಲು ಕತ್ಲು. ಬೆಳಕು ಬರ್ತದೆ. ನಮ್ಮ ಹುಡುಗಿಯನ್ನು ಕೊಡ್ಲಿಕ್ಕಾಗಲಿಲ್ಲ, ಕಂಬ ಕೊಟ್ಟಿದ್ದೇನೆ. ಇಷ್ಟೊಂದು ಕಂಬ ಎಂತಕ್ಕ ನಿಂಗೆ? ಫ್ರೂಟ್ ಸಾಲಿಡ್ ತಿನ್ನಕ್ಕೆ. ಮುದ್ದು ಪಾಪ ನೀನು. ಹೌದು, ಇದು ನಮ್ಮ ಕಡೆಯಿಂದ ನಿಮ್ಮ ಮೊಮ್ಮಗಳು ಕೊಟ್ಬಿಡಿ ತಾತ, ಸೌಂಡ್ಗಿರ್ಲಿ ಅಂತ. ನಾನು ಹೇಳಕ್ಕಾಗ್ದಿರೋದನ್ನ ಈ ಡಬ್ಬದ ಸೌಂಡ್ ಹೇಳುತ್ತೆ. ಅಳುಗ ಎಂತಕ್ಕ? ಯಾವನು ಗೊತ್ತು. ಹೋಗೋಣ ಬಾ.